जय श्री गुरुदेव। डियर स्टूडेंट, टुडे वी आर गोइंग टू डिस्कस अबाउट अनदर मोस्ट इंपॉर्टेंट टॉपिक इज टाइप्स ऑफ गुड्स, डिफरेंस बिटवीन नॉर्मल गुड्स एंड इन्फीरियर गुड्स। रिमेंबर लास्ट क्लास वी आर डिस्कस्ड डिफरेंस बिटवीन टू गुड्स, कॉम्प्लीमेंटरी गुड्स एंड सब्स्टिट्यूट गुड्स। वी नो अबाउट द डिफरेंस बिटवीन सब्स्टिट्यूट गुड्स एंड कॉम्प्लीमेंटरी गुड्स, but today we are going to discuss about normal goods and inferior goods. These are all goods differentiation based on social indicators. So it is different from another person to another. So someone demanded some goods, someone demanded different goods. It is difference between someone to someone. So one person to another person, it is different, demand is difference because of everyone taste and preference is different, and also sometimes social indicators also different. So it's an example in a cloth. So we know about in a cloth demanded increases some festivals like Gauri Ganesha festivals and other festivals. So these are festivals created demand for vegetables, cloth and other bangles. So these all type of goods are demand increases in. So when the festival situation is created, sometimes non-veg like the demand is increases. This is the impact the festival. So this is how goods are demanded difference. So today we are going to discuss normal goods and inferior goods. So remember students, one thing you have to remember always, the every demand of goods, it is depending on income. ಪ್ರತಿಯೊಬ್ಬ ವ್ಯಕ್ತಿಯ ಆದಾಯ ಅನ್ನುವಂಥದ್ದು, ಆ ವ್ಯಕ್ತಿಯ ಪ್ರತಿಯೊಬ್ಬ ವ್ಯಕ್ತಿಯ ಬೇಡಿಕೆ ಅನ್ನುವಂಥದ್ದು ಅಥವಾ ಆದಾಯ ಅನ್ನುವಂಥದ್ದು ಬೇಡಿಕೆಯನ್ನು ನಿರ್ಧರಿಸುತ್ತೆ. ಆ ವ್ಯಕ್ತಿ ಯಾವ ವಸ್ತುವನ್ನು ಕೊಂಡ್ಕೋಬೇಕು, ಎಷ್ಟು ಪ್ರಮಾಣದಲ್ಲಿ ಕೊಂಡ್ಕೋಬೇಕು, ಆ ಪ್ರಮಾಣ ಅನ್ನುವಂಥದ್ದು ಹೆಚ್ಚಿರಬೇಕಾ ಕಡಿಮೆ ಇರಬೇಕಾ ಅನ್ನುವಂಥದ್ದು ಎಲ್ಲವೂ ಸಹಿತ ಆ ವ್ಯಕ್ತಿಯ ಆದಾಯದ ಮೇಲೆ ನಿರ್ಧಾರ ಆಗಿರುತ್ತೆ. ರಿಮೆಂಬರ್ every goods demand depending on income. This income is most important any goods demanded. So yavade vastuvanna naavu demand maadbeku antandre aa vyakti hatra income irlebeku. Adrante ondu vastugalige ee example batte annuvantanna naavu example tagandre ಬಟ್ಟೆ ಅನ್ನುವಂಥದ್ದು ಡಿಮ್ಯಾಂಡ್ ಅನ್ನುವಂಥದ್ದು ಇನ್ಕ್ರೀಸ್ ಆಗುತ್ತೆ. ಯಾವಾಗ ಫೆಸ್ಟಿವಲ್ ಟೈಮಲ್ಲಿ, ಆ ಹಬ್ಬಗಳ ಟೈಮಲ್ಲಿ ಬಟ್ಟೆಯನ್ನು ಕೊಂಡುಕೊಳ್ಳುವಂತಹ ಪ್ರಮಾಣ ಅನ್ನುವಂಥದ್ದು ಹೆಚ್ಚಾಗುತ್ತೆ. ಇದನ್ನು ನಾವು ಸಾಮಾಜಿಕ ನಿರ್ಧಾರಕ ಅಂತ ಕರಿಬೋದು. ಅಂತಂದರೆ ಇಟ್ ಈಸ್ ಇಂಡಿಕೇಟರ್ಸ್ ಆಫ್ ಡಿಮ್ಯಾಂಡ್ ಆಫ್ ಗೂಡ್ಸ್. ಬಟ್ ಟುಡೇ ವಿ ಆರ್ ಗೋಯಿಂಗ್ ಟು ಡಿಸ್ಕಸ್ ಇನ್ ನಾರ್ಮಲ್ ಗೂಡ್ಸ್ ಆ್ಯಂಡ್ ಇನ್ಫೀರಿಯರ್ ಗೂಡ್ಸ್. ವಾಟ್ ಈಸ್ ಡಿಫ್ರೆನ್ಸ್? ವಿ ನೋ ಅಬೌಟ್ ಆಲ್ರೆಡಿ ಫೋರ್ ಟೈಪ್ಸ್ ಆಫ್ ಗೂಡ್ಸ್. ಫಸ್ಟ್ ಒನ್ ಈಸ್ ಸಬ್ಸ್ಟಿಟ್ಯೂಟ್ ಗೂಡ್ಸ್, ಕಾಂಪ್ಲಿಮೆಂಟ್ರಿ ಗೂಡ್ಸ್, ನಾರ್ಮಲ್ ಗೂಡ್ಸ್ ಆ್ಯಂಡ್ ಇನ್ಫೀರಿಯರ್ ಗೂಡ್ಸ್. ಬದಲಿ ಸರಕುಗಳು, ಸಾಮಾನ್ಯ ಸರಕುಗಳು, ಪೂರಕ ಸರಕುಗಳು ಮತ್ತು ಕೆಳದರ್ಜೆಯ ಸರಕುಗಳು ಅಥವಾ ಪ್ರತಿನಿತ್ಯ ವ್ಯಕ್ತಿಗೆ ಬೇಕಾಗಿರುವಂಥ ಸರಕುಗಳು ಅಂತ ಕರಿಬೋದು. ಈಗ ನಾರ್ಮಲ್ ಗೂಡ್ಸ್ ಅಂತಂದರೆ ಸಾಮಾನ್ಯ ಸರಕುಗಳು ಅಂತಂದರೆ ಇಟ್ ಈಸ್ ಅ ಡೈರೆಕ್ಟ್ ರಿಲೇಷನ್ಶಿಪ್ ಬಿಟ್ವೀನ್ ಕನ್ಸ್ಯೂಮರ್ ಇನ್ಕಮ್ ಆ್ಯಂಡ್ ಡಿಮ್ಯಾಂಡ್. ರಿಮೆಂಬರ್, ಡೈರೆಕ್ಟ್ ರಿಲೇಷನ್ಶಿಪ್ ಬಿಟ್ವೀನ್ ಕನ್ಸ್ಯೂಮರ್ ಇನ್ಕಮ್ ಆ್ಯಂಡ್ ಡಿಮ್ಯಾಂಡ್. So what is normal goods? So goods are demanded direct relationship between consumer income and demand, it is called normal goods. Which goods are demanded direct relationship between consumer income, it is called normal goods. ಅನುಭೋಗಿಯ ಆದಾಯ ಮತ್ತು ವಸ್ತುವಿನ ಬೇಡಿಕೆ ನಡುವೆ ನೇರ ಸಂಬಂಧವಿರುವಂತಹ ಸರಕುಗಳನ್ನು ನಾವು ಸಾಮಾನ್ಯ ಸರಕು ಅಂತ ಕರಿತೀವಿ. ಅನುಭೋಗಿಯ ಅಥವಾ ವ್ಯಕ್ತಿಯ ಆದಾಯ ಮತ್ತು ಆ ವ್ಯಕ್ತಿಯ ಬೇಡಿಕೆ ನಡುವೆ ನೇರ ಸಂಬಂಧವಿರುವಂತಹ ಸರಕುಗಳನ್ನು ನಾವು ಸಾಮಾನ್ಯ ಸರಕುಗಳು ಅಂತ ಕರಿತೀವಿ. ಸೊ ದ ಡೈರೆಕ್ಟ್ ರಿಲೇಷನ್ಶಿಪ್ ಬಿಟ್ವೀನ್ ಕನ್ಸ್ಯೂಮರ್ ಇನ್ಕಮ್ ಆ್ಯಂಡ್ ಡಿಮ್ಯಾಂಡ್ ಫಾರ್ ಗೂಡ್ಸ್, ವಿಚ್ ಈಸ್ ಕಾಲ್ಡ್ ವಾಟ್ ಈಸ್ ನಾರ್ಮಲ್ ಗೂಡ್ಸ್. ಎಕ್ಸಾಂಪಲ್ಸ್, ಕ್ಲಾತ್, ವೆಜಿಟೇಬಲ್ಸ್ ಅಂದರೆ ಬಟ್ಟೆ ಮತ್ತು ತರಕಾರಿಗಳು ಸಾಮಾನ್ಯ ಸರಕಿಗೆ ಉದಾಹರಣೆ. ಎಕ್ಸಾಂಪಲ್, ವ್ಯಕ್ತಿಯ ಆದಾಯ ಹೆಚ್ಚಾದಂತೆ ಆ ವ್ಯಕ್ತಿಯ ಡಿಮ್ಯಾಂಡ್ ಅನ್ನುವಂಥದ್ದು ಏನಾಗ್ತದೆ, ಕಡಿಮೆ ಆಗ್ತದೆ ಅಂದರೆ ಹೆಚ್ಚಾಗ್ತಾ ಹೋಗ್ತದೆ. ಸೊ ನೆಕ್ಸ್ಟ್, ಇನ್ಫೀರಿಯರ್ ಗೂಡ್ಸ್, ಕೆಳದರ್ಜೆಯ ಸರಕುಗಳು. ಸಾಮಾನ್ಯ ನಾರ್ಮಲ್ ಗೂಡ್ಸ್ ಅಂದರೆ ಸಾಮಾನ್ಯ ಸರಕುಗಳು, ಇನ್ಫೀರಿಯರ್ ಗೂಡ್ಸ್ ಅಂತಂದರೆ ಕೆಳದರ್ಜೆಯ ಸರಕುಗಳು. ವಾಟ್ ಈಸ್ ಇನ್ಫೀರಿಯರ್ ಗೂಡ್ಸ್? The inverse relationship between consumer income and demand for goods, it is called
inferior goods. Inverse or opposite relationship between consumer income and demand for goods, it is called inferior goods. Example, goods rice, ragi and wheat. Remember, rice, ragi, wheat. ಅನುಭೋಗಿಯ ಆದಾಯ ಮತ್ತು ಬೇಡಿಕೆ ನಡುವೆ ವಿರುದ್ಧ ಸಂಬಂಧವಿರುವಂತಹ ಸರಕುಗಳನ್ನು ನಾವು ಕೆಳದರ್ಜೆಯ ಸರಕುಗಳು ಅಂತ ಕರಿತೀವಿ. ಈ ಕೆಳದರ್ಜೆಯ ಸರಕುಗಳಿಗೆ ಉದಾಹರಣೆ ಯಾವುದಪ್ಪ ಅಂತಂದರೆ ರಾಗಿ, ಅಕ್ಕಿ ಮತ್ತು ಗೋಧಿ. ಈ ಮೂರು ಸರಕುಗಳು ಪ್ರತಿಯೊಬ್ಬ ವ್ಯಕ್ತಿಗೆ ಅತಿ ಮುಖ್ಯವಾಗಿ ಬೇಕಾಗಿರುವಂತಹ ಸರಕುಗಳು, ಕೆಳದರ್ಜೆಯ ಸರಕುಗಳು ಅಂತ ಕರಿತೀವಿ. ಇವನ್ನು ಕಡಿಮೆ ಮಟ್ಟದ ಸರಕುಗಳು ಅಂತ ಕರಿತೀವಿ. ಈ ಸರಕುಗಳು ವ್ಯಕ್ತಿಯ ಆದಾಯ ಮತ್ತು ಬೇಡಿಕೆ ನಡುವೆ ವಿರುದ್ಧ ಸಂಬಂಧ ಇರುತ್ತದೆ. ಸೊ ನಾರ್ಮಲ್ ಗೂಡ್ಸ್ ಮತ್ತು ಇನ್ಫೀರಿಯರ್ ಗೂಡ್ಸಿಗೆ ಇಷ್ಟೇ. ಇವು ಆದಾಯ ಹೆಚ್ಚಾದಂತೆ ಅಂದರೆ ವ್ಯಕ್ತಿಯ ಆದಾಯ ಮತ್ತು ಬೇಡಿಕೆ ನಡುವೆ ನೇರ ಸಂಬಂಧ ಇರುತ್ತೆ. ಇದಕ್ಕೆ ಆ ವ್ಯಕ್ತಿಯ ಆದಾಯ ಮತ್ತು ಬೇಡಿಕೆ ನಡುವೆ ವಿರುದ್ಧ ಸಂಬಂಧವಿರುತ್ತೆ. ಇದನ್ನು ಏನಂತ ಕರಿತೀವಿ ನಾವು, ಸಾಮಾನ್ಯ ಸರಕುಗಳು ಮತ್ತು ಕೆಳದರ್ಜೆಯ ಸರಕುಗಳು. ಸೊ ಎಕ್ಸಾಂಪಲ್ ಯಾವುದು? ಬಟ್ಟೆ ಮತ್ತು ವೆಜಿಟೇಬಲ್ಸ್, ಕ್ಲಾತ್ ಆ್ಯಂಡ್ ಡಿಮ್ಯಾಂಡ್. ಇಟ್ ಮೀನ್ಸ್ ವಿ ನೋ ಅಬೌಟ್ ವೆನ್ ಕನ್ಸ್ಯೂಮರ್ ಇನ್ಕಮ್ ಇನ್ಕ್ರೀಸಸ್, ಅಂದರೆ 10,000 ಇದ್ದಿದ್ದು 15,000 ಆಯಿತು, 15,000 ಇದ್ದಿದ್ದು 20,000 ಆಯಿತು, 20,000 ಇದ್ದಿದ್ದು 30,000 ಆಯಿತು ಅಂತಂದರೆ, ವೆನ್ ಇನ್ಕ್ರೀಸಿಂಗ್ ಇನ್ಕಮ್ ಆ ವ್ಯಕ್ತಿ ಡಿಮ್ಯಾಂಡ್ ಮಾಡುವಂತಹ ಗೂಡ್ಸ್ಗಳು ಏನಾಗ್ತವೆ, ಜಾಸ್ತಿ ಆಗ್ತವೆ. ಸೊ ಈ ಪರ್ಚೇಸರ್ ಡಿಫ್ರೆಂಟ್ ಟೈಪ್ಸ್ ಆಫ್ ಶೂಸ್ ಆ್ಯಂಡ್ ಆಲ್ಸೋ ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ಲಾತ್ಸ್ ಆ್ಯಂಡ್ ಡಿಫ್ರೆಂಟ್ ಟೈಪ್ಸ್ ಆಫ್ ಫುಡ್ ಲೈಕ್ ಡಿಫ್ರೆಂಟ್ ಅಂತ ಅಂದರೆ ಆ ವ್ಯಕ್ತಿ ಪ್ರತಿನಿತ್ಯ ಉಪಯೋಗಿಸುವಂತಹ ಸರಕುಗಳಿಗಿಂತ ವಿಭಿನ್ನವಾದಂತಹ ಸಾಮಾನ್ಯ ಸರಕುಗಳನ್ನ ಏನು ಮಾಡ್ತಾರೆ, ಉಪಯೋಗಿಸ್ತಾ ಹೋಗ್ತಾರೆ, ಅಂದರೆ ಹೆಚ್ಚಿಸುತ್ತಾ ಹೋಗ್ತಾರೆ. ಇದನ್ನು ನಾವೇನಂತ ಕರಿತೀವಿ, ನಾರ್ಮಲ್ ಗೂಡ್ಸ್. ಇನ್ಫೀರಿಯರ್ ಗೂಡ್ಸ್ ಆ ಥರ ಅಲ್ಲ, ಆ ವ್ಯಕ್ತಿಗೆ ಅತ್ಯವಶ್ಯಕವಾಗಿ ಬೇಕೇ ಬೇಕು. ಆ ವ್ಯಕ್ತಿ ಹತ್ರ ಆದಾಯ ಇಲ್ಲ ಅಂತ ಅಂದರೂ ಸಹಿತ, ಸಾಲ ಮಾಡಾದರೂ ಸಹಿತ ಆ ವಸ್ತುವನ್ನು ಅವನು ಅವಶ್ಯಕವಾಗಿ ತೆಗೆದುಕೊಳ್ಳಲೇಬೇಕು. ಆ ಕಾರಣ ಅಂತಂದರೆ ಆ ವ್ಯಕ್ತಿಯ ಆಹಾರ ಅನ್ನುವಂಥದ್ದು, ಅಂದರೆ ರಾಗಿ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಅಥವಾ ಗೋಧಿ ಆಗಿರುವಂಥದ್ದು ಆಹಾರವಾಗಿ ಅವನು ಉಪಯೋಗಿಸಲೇಬೇಕು. ಅದಕ್ಕೋಸ್ಕರ ಆ ವ್ಯಕ್ತಿಯ ಆದಾಯ ಮತ್ತು ಬೇಡಿಕೆ ನಡುವೆ ವಿರುದ್ಧ ಸಂಬಂಧ ಇರುತ್ತೆ. ಸೊ ಅನದರ್ ಡಿಫ್ರೆನ್ಸ್ ಬಿಟ್ವೀನ್ ನಾರ್ಮಲ್ ಗೂಡ್ಸ್ ಆ್ಯಂಡ್ ಇನ್ಫೀರಿಯರ್ ಗೂಡ್ಸ್, ವೆನ್ ಇನ್ಕಮ್ ಈಸ್ ಇನ್ಕ್ರೀಸಸ್, ರಿಮೆಂಬರ್ ವೆನ್ ಇನ್ಕಮ್ ಈಸ್ ಇನ್ಕ್ರೀಸಸ್ ಡಿಮ್ಯಾಂಡ್ ಈಸ್ ಇನ್ಕ್ರೀಸಸ್. ವೆನ್ ಕನ್ಸ್ಯೂಮರ್ ಇನ್ಕಮ್ ಈಸ್ ಇನ್ಕ್ರೀಸಸ್ ಡಿಮ್ಯಾಂಡ್ ಈಸ್ ಇನ್ಕ್ರೀಸಸ್, ವೆನ್ ಕನ್ಸ್ಯೂಮರ್ ಈಸ್ ಫಾಲನ್ ಡಿಮ್ಯಾಂಡ್ ಈಸ್ ಫಾಲನ್. ರಿಮೆಂಬರ್ ಸೆಕೆಂಡ್ ಕ್ಯಾರೆಕ್ಟರ್ ಆಫ್ ನಾರ್ಮಲ್ ಗೂಡ್ಸ್ ಆರ್ ಡಿಫ್ರೆನ್ಸ್ ಆಫ್ ಇನ್ಫೀರಿಯರ್ ಗೂಡ್ಸ್, ವೆನ್ ಕನ್ಸ್ಯೂಮರ್ ಇನ್ಕಮ್ ಇನ್ಕ್ರೀಸಸ್ ಡಿಮ್ಯಾಂಡ್ ಈಸ್ ಇನ್ಕ್ರೀಸಸ್, ಕನ್ಸ್ಯೂಮರ್ ಇನ್ಕಮ್ ಈಸ್ ಫಾಲನ್ ಡಿಮ್ಯಾಂಡ್ ಈಸ್ ಫಾಲನ್. ವ್ಯಕ್ತಿಯ ಆದಾಯ ಹೆಚ್ಚಾದಂತೆ ಬೇಡಿಕೆ ಹೆಚ್ಚಾಗುತ್ತದೆ, ಆದಾಯ ಕಡಿಮೆ ಆದಂತೆ ಬೇಡಿಕೆ ಅನ್ನುವಂಥದ್ದು ಕಡಿಮೆ ಆಗುತ್ತದೆ. ನೆಕ್ಸ್ಟ್ ಎರಡನೇದು ಇನ್ಫೀರಿಯರ್ ಗೂಡ್ಸ್, ಡಿಫ್ರೆನ್ಸ್ ಆಫ್ ಇನ್ಫೀರಿಯರ್ ಗೂಡ್ಸ್, ವೆನ್ ಕನ್ಸ್ಯೂಮರ್ ಇನ್ಕಮ್ ಈಸ್ ಇನ್ಕ್ರೀಸಸ್ ಡಿಮ್ಯಾಂಡ್ ಈಸ್ ಡಿಕ್ರೀಸಸ್, ವೆನ್ ಕನ್ಸ್ಯೂಮರ್ ಇನ್ಕಮ್ ಈಸ್ ಫಾಲನ್ ಡಿಮ್ಯಾಂಡ್ ಈಸ್ ಇನ್ಕ್ರೀಸಸ್. ಹೌ ಇಸ್ ಇಟ್? ಇಟ್ ಮೀನ್ಸ್ ಒಬ್ಬ ವ್ಯಕ್ತಿ ಹತ್ರ ಆದಾಯ 100,000 ಜಾಸ್ತಿ ಆಯಿತು ಅಂತ ಅನ್ಕೊಳ್ಳಿ, 100,000 ಪೂರ್ತಿ ಅಕ್ಕಿ ತೆಗೆದು ಬೈ ಮಾಡಿ ಇಟ್ಕೊಂಡು ಇಡೋಕ್ಕಾಗಲ್ಲ, ರಾಗಿ ಎಲ್ಲ ಪೂರ್ತಿ 100,000 ಪೂರ್ತಿ ಬೈ ಮಾಡಿ ಇಟ್ಕೊಳ್ಳೋಕ್ಕಾಗಲ್ಲ. 1 ಕ್ವಿಂಟಾಲು, 2 ಕ್ವಿಂಟಾಲು, 3 ಕ್ವಿಂಟಾಲು ಅಂದರೆ 1,000 ಕ್ವಿಂಟಲ್ ಲೆಕ್ಕದಲ್ಲಿ ನಮ್ಮ ಇನ್ಕಮ್ ಎಷ್ಟು ರೈಸ್ ಆಗುತ್ತೆ, ಅಷ್ಟು ಇನ್ಕಮ್ ಲೆವೆಲಲ್ಲಿ ಕ್ವಿಂಟಲ್ ಲೆಕ್ಕದಲ್ಲಿ ನಾವು ಅಕ್ಕಿನ ಬೈ ಮಾಡಿ ಇಟ್ಕೊಳ್ಳೋಕ್ಕಾಗಲ್ಲ, ರಾಗಿನ ಬೈ ಮಾಡಿ ಇಟ್ಕೊಳ್ಳೋಕ್ಕಾಗಲ್ಲ, ಯಾರೂ ಬೈ ಮಾಡಿ ಇಟ್ಕೊಳ್ಳೋದು ಇಲ್ಲ. ಆದರೆ ಆ ವ್ಯಕ್ತಿ ಹತ್ರ ಆದಾಯ ಇಲ್ಲ ಅಂತ ಅಂದರೂ ಸಹಿತ, ಸಾಲ ಮಾಡಿ ಆದರೂ ಸಹಿತ ಆ ವಸ್ತುವನ್ನು ನಾವು ಕೊಂಡ್ಕೋಬೇಕಾಗುತ್ತೆ. ಕಾರಣ ವ್ಯಕ್ತಿಯ ಆಹಾರ, ಆ ಪದಾರ್ಥಗಳು ವ್ಯಕ್ತಿಗೆ ಅತಿ ಮುಖ್ಯವಾಗಿ ಬೇಕೇ ಬೇಕು. ಅದಕ್ಕೋಸ್ಕರ ಏನು ಮಾಡ್ತಾರೆ ಇದನ್ನು ನಾವು, ಆ ಯಾವಾಗ ವ್ಯಕ್ತಿಯ ಆದಾಯ ಕಡಿಮೆ ಆಗುತ್ತೋ ಆವಾಗ ವ್ಯಕ್ತಿಯ ಆ ವಸ್ತುವಿನ ಡಿಮ್ಯಾಂಡ್ ಅನ್ನುವಂಥದ್ದು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ದಿಸ್ ಈಸ್ ಸೆಕೆಂಡ್ ಡಿಫ್ರೆನ್ಸ್ ಬಿಟ್ವೀನ್ ಇನ್ಫೀರಿಯರ್ ಗೂಡ್ಸ್ ಆ್ಯಂಡ್ ನಾರ್ಮಲ್ ಗೂಡ್ಸ್. ಥರ್ಡ್ ಒನ್ ಈಸ್ ದ ಇನ್ಕಮ್ ಆ್ಯಂಡ್ ಡಿಮ್ಯಾಂಡ್ ಆಫ್ ಗೂಡ್ಸ್, ಇಟ್ ಈಸ್ ಡೈರೆಕ್ಟ್ ರಿಲೇಷನ್ಶಿಪ್. The direct relationship between consumer income and demand for goods. Vyaktiya athava anubhogiya aadaya mattu bedike niduve nera sambandhaviruttade. Remember, demand for goods and consumer income is direct relationship.
व्यक्तिया अनुभोगी वस्तुना कोंडुकोळ्ळुवंत प्रमाण मत्तु आ व्यक्तिय आदाय हेच्चागुवंत प्रमाण एरडु सहित हेच्चागुत्तवे इदन्नु नावु नेर संबंध अंत करितीवि अदु एरडु सहित डैरेक्ट नार्मल अंत अंद्रे नार्मल गूड्स गे डैरेक्ट रिलेशनशिप अंत अंद्रे नेर संबंधविरुत्तदे अथवा धनात्मक संबंधविरुत्तदे नेक्स्ट आपोजिट रिलेशनशिप बिटवीन कंस्यूमर डिमांड एंड इनकम व्यक्तिया ಆದಾಯ ಮತ್ತು ಬೇಡಿಕೆ ನಡುವೆ ಆಪೋಸಿಟ್ ರಿಲೇಷನ್ಶಿಪ್ ಇರುತ್ತೆ ಯಾವುದು ಇನ್ಫೀರಿಯರ್ ಗೂಡ್ಸ್ ವ್ಯಕ್ತಿಯ ಆದಾಯ ಹೆಚ್ಚಷ್ಟು ಪ್ರಮಾಣ ಆ ವಸ್ತುವಿಗೆ ಬೇಡಿಕೆ ಹೆಚ್ಚಾಗಲ್ಲ ವ್ಯಕ್ತಿ ಹತ್ರ ಆದಾಯ ಪೂರ್ತಿ ಕಡಿಮೆ ಆದುವಂತೂ ಸಹಿತ ಬೇಡಿಕೆ ಕಡಿಮೆ ಆಗಲ್ಲ ಆಗ ಬೇಡಿಕೆ ಹೆಚ್ಚಾಗುತ್ತೆ ಆ ವ್ಯಕ್ತಿ ಹತ್ರ ಕೊಳ್ಳೋಕೆ ಸಾಧ್ಯ ಇಲ್ಲ ಅಂದ್ರೂ ಸಹಿತ ಆ ವಸ್ತುವನ್ನು ಕೊಂಡ್ಕೊಳ್ಳುವಂತಹ ಪ್ರಯತ್ನ ಮಾಡ್ತಾನೆ ಇದನ್ನು ನಾವು ಆಪೋಸಿಟ್ ರಿಲೇಷನ್ಶಿಪ್ ಬಿಟ್ವೀನ್ ಅಂತ ಕರಿತೀವಿ ಇನ್ಕಮ್ ರೈಸ್ ಆಯಿತು ಅಂತ ಹೇಳಿ ಆಟೋಮೆಟಿಕಲಿ ಡಿಮ್ಯಾಂಡ್ ಅನ್ನುವಂಥದ್ದು ಈ ವಸ್ತುವನ್ನು ಹೆಚ್ಚಳ ಮಾಡಲ್ಲ ಅದೇ ರೀತಿ ಆ ಡಿಮ್ಯಾಂಡ್ ಅನ್ನುವಂಥದ್ದು ಕಡಿಮೆ ಇರುತ್ತೆ ಯಾವಾಗ ನಮ್ಮ ಹತ್ರ ಆದಾಯನೇ ಇಲ್ಲ ಅಂತ ಅಂದರೆ ಊಟ ಮಾಡದಲ್ಲೇ ಇರೋಕ್ಕೆ ಸಾಧ್ಯನೇ ಇಲ್ಲ ಆವಾಗೂ ಸಹಿತ ವಸ್ತುವನ್ನು ನಾವು ಕೊಂಡ್ಕೋಬೇಕಾಗುತ್ತೆ ನೆಕ್ಸ್ಟ್ ದ ನೆಕ್ಸ್ಟ್ ನಾರ್ಮಲ್ ಗೂಡ್ಸ್ ಇಟ್ ಈಸ್ ಪಾಸಿಟಿವ್ ಸ್ಲೋಪ್ ಆಫ್ ಡಿಮ್ಯಾಂಡ್ ಕರ್ವ್ ನಾರ್ಮಲ್ ಗೂಡ್ಸ್ ಡಿಮ್ಯಾಂಡ್ ಕರ್ವ್ ಈಸ್ ಪಾಸಿಟಿವ್ಲಿ ಸ್ಲೋಪ್ಡ್ ನಾರ್ಮಲ್ ಡಿಮ್ಯಾಂಡ್ ಕರ್ವ್ ಈಸ್ ಆಲ್ವೇಸ್ ಪಾಸಿಟಿವ್ಲಿ ಸ್ಲೋಪ್ ರಿಮೆಂಬರ್ ಬಟ್ ಇನ್ಫೀರಿಯರ್ ಗೂಡ್ಸ್ ಡಿಮ್ಯಾಂಡ್ ಕರ್ವ್ ಇಟ್ ಈಸ್ ಆಲ್ವೇಸ್ ನೆಗೆಟಿವ್ಲಿ ಸ್ಲೋಪ್ simple this is positively sloped this is negatively sloped this is colored difference between inferior goods and normal goods why this is positive slope because when consumer income increases demand is increases that's why inferior goods always negatively sloped demand curve because when consumer income is decreases demand is increases when consumer demand consumer income is decreases demand is increases this is difference between normal goods and inferior goods remember this is direct relationship between consumer income and demand of goods this is inverse relationship between consumer demand and income these are example normal goods cloth vegetables some shoes others but inferior goods it is a food related goods like so rice ragi wheat another most essential goods for human next it is positive when income increases demand is increases when income is decreases demand is decreases but it is negative remember when consumer income demand consumer income is decreases demand is increases when consumer income decreases demand is increases this is direct relationship this is opposite relationship this is positively slope this is a negatively slope nera sambandha iruvanta sarukugalu viruddha sambandha iruvanta sarukugalu yavaga vyaktiya adaya hechagutto bedike hechagutte vyaktiya adaya kadame iddaga bedike kadame aagutte ಯಾವಾಗ ಇಲ್ಲಿ ಆಪೋಸಿಟ್ ರಿಲೇಷನ್ಶಿಪ್ ಇರುತ್ತೆ ವ್ಯಕ್ತಿಯ ಆದಾಯ ಕಡಿಮೆ ಆದಂತೆ ಡಿಮ್ಯಾಂಡ್ ಅನ್ನುವಂಥದ್ದು ಇನ್ಕ್ರೀಸ್ ಆಗುತ್ತೆ ವ್ಯಕ್ತಿಯ ಆದಾಯ ಹೆಚ್ಚಾದಂತೆ ಡಿಮ್ಯಾಂಡ್ ಕಡಿಮೆ ಆಗುತ್ತೆ ಸೊ ಇದು ನೇರ ಸಂಬಂಧವನ್ನು ಒಳಗೊಂಡಿರುತ್ತೆ ಇದು ವಿರುದ್ಧ ಸಂಬಂಧವನ್ನು ಒಳಗೊಂಡಿರುತ್ತೆ ಇದು ಧನಾತ್ಮಕ ಇಳಿಜಾರನ್ನು ಬೇಡಿಕೆ ರೇಖೆ ಧನಾತ್ಮಕ ಇಳಿಜಾರನ್ನು ಹೊಂದಿರುತ್ತೆ ಇದು ಋಣಾತ್ಮಕ ಇಳಿಜಾರನ್ನು ಹೊಂದಿರುತ್ತೆ ದಿಸ್ ಈಸ್ ಕಾಲರ್ಡ್ ಡಿಫ್ರೆನ್ಸ್ ಬಿಟ್ವೀನ್ normal goods and inferior goods your chapter is closed so second chapter is closed remember it is a most important chapter in your examination perspective it's covered 20 marks in your annual examination remember the another practical oriented question is there okay so we already discussed in your classes remember the difference between inferior goods and normal goods and difference between substitute goods and substitute goods and alternative goods substitute goods and complementary goods these are all most important it takes 4 marks 2 questions 4 marks 4 and 4 for two questions okay so this is in your second chapter thank you